ರೋಮಾಂಚನದ ಸಪ್ತ ಎಡಗಳಲ್ಲಿ ಸೆಣಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಬೋರ್ಗರೆವ ಬಿರುಗಾಳಿಗೆ ಬೆಚ್ಚದೆ ಧರೆಯನ್ನೇ ನಡುಗಿಸಿ ಪ್ರಚಂಡ ಗಂಡುಗಲಿಯಾಗಿ ಪ್ರಜ್ವಲಿಸುತ್ತಿರುವ ಕನಿಕರತ್ನ ಸೋಪಾನಗೊಳಗೂಡಿ ಕಂಗೊಳಿಸುತ್ತಿರುವ ಪ್ರತಾಪ ಸಿಂಹ ಜೈಕಾರ ಮಾತ್ರದಿಂದಲೇ ಚತುರ್ದಶ ಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ ಹಸ್ತಿನಾದೇಶ್ವರ ಕುರುಚಕ್ರೇಶ್ವರ ಈ ಪ್ರಚಂಡ ಕೌರವೇಶ್ವರ ಕುರುವಂಶ ಉದ್ಧಾರಕ ನಿಟ್ಟುಸಿರು ಬಿಟ್ಟು ದಿಟ್ಟಿಸಿ ನೋಡುತ್ತಿರುವ ಭಾರ್ಗವಿ ವಿಜಯಿ ಕುರುಪಿತ ಮಹಾಭೀಷ್ಮರಿಗೆ ನಮೋ ನಮಃ. ಕುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲ್ಪಿಸಿ ಕುರುವಂಶವನ್ನೇ ಉನ್ನತಕ್ಕೇರಿಸಿದ ಗುರುದೇವೋತ್ತಮರಿಗೆ ನಮೋ ನಮಃ. ಗೋಮಾತೆಯ ಶೀರ ಗೋಪಾಲನಿಗೆ ಅತಿ ಸಾರ. ಯದುಪತಿ ಭಕ್ತ ಶಿರೋಮಣಿ ನನ್ನ ಪ್ರೀತಿಯ ಚಿಕ್ಕಪ್ಪ ಕುಶಲವೇ? ಬಂಡ ಭೀಮನ ಗುಂಡಿಗೆಯನ್ನು ಸೀಳಿ ಗುಂಡಿಗೆಯ ಬಿಸಿ ರಕ್ತವನ್ನು ನೀರಲು ಸದಾ ಸಿದ್ಧನಿರುವ ನನ್ನ ದುಶ್ಯಾಸನ ಎದುರು ಬಿದ್ದ ಎದುರಾಳಿಗಳ ಕುತ್ತಿಗೆಯನ್ನು ಕಿತ್ತೆಸೆದು ಸಕ್ಕನ್ನಡಗಿಸಬಲ್ಲ ಸಿಂಧು ರಾಜ ಪರಶಿವನನ್ನು ಮೆಚ್ಚಿಸಿ ಧನುವಂ ಕಾಲ ವಿಶ್ವಂ ಧನುವಂ ಪಡೆದ ನನ್ನ ಮಿತ್ರ ಕರ್ಣ ಅದು ಅಲ್ಲದೆ ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗೃತರಾಗದೆ ಅನುಪಮ ರಾಜ್ಯ ಭಕ್ತಿ ಅಪ್ರತಿಮ ಶಕ್ತಿ ತೋರಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಯನ್ನೇ ಕೊಡುವ ಮಾರ್ಗದರ್ಶಕ ಮಾವ ಶಕುನಿ ಇಂದು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ, ಪರಮ ಧನ್ಯ. ಹಸ್ತಿನಾವತಿಯನ್ನು ದೊರಕಿಸಿಕೊಟ್ಟ ಮಾತೆ ಶರಣು ತಾಯಿ ಶರಣು. ಇಂದು ನಿಮ್ಮೆಲ್ಲರನ್ನು ಪಡೆದ ನನ್ನ ವೈಭವ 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 ಸ್ವರ್ಗಾಸನಕ್ಕೆ ಸರಿವೋಲುವಂತಿರೇ. ಗುರುಕುಂಭ ಸ್ವರ
ಧನಕ್ಕೆ ಧನ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಗಳಿರಲ್ ಎಣಯ್ಯರೆಯನಗೆ ಸಿಂಧು ತನಯ ಗುರುವಂದ್ಯ ವಿನಯ ಪಿತಾಮಹ ಪರಮ ಪೂಜ್ಯರಾದ ಆಚಾರ್ಯರೇ, ಒಂದು ವಿಚಿತ್ರವಾದ ವರ್ತಮಾನವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಭಿಕ್ಷಾಟನೆ ಮಾಡುತ್ತಿರುವ ಆ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಲು ದೂತನನ್ನು ಆಸ್ಥಾನಕ್ಕೆ ಕಳಿಸಿರೋರನ್ನು ನೋಡಿದಿರಾ? ಅರಣ್ಯದಲ್ಲಿ ಅನಾಗರಿಕರೊಡನೆ ವಾಸ ಮಾಡಿಕೊಂಡಿದ್ದವರ ಅಟ್ಟಹಾಸ ಅದು ಎಷ್ಟರ ಮಟ್ಟಿಗೆ ಹೆಚ್ಚಿದೆ ಎಂಬುದನ್ನು. ಕುಮಾರ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡದ ಪಕ್ಷದಲ್ಲಿ ಹೋರಾಟವನ್ನು ನಡೆಯುವುದು ಸುಯೋಧನ. ಅದ ಮೊದಲೇ ತಾತ ತಾತ ಏನು ಹೇಳಿದಿರಿ? ಯುದ್ಧವೇ ಯುದ್ಧ. ಸೋಟಿರುವರೆಯನ್ ನನಗೆ ಸರಿ ಸೋಟಿರುವರೆ ಫೇಳ್ ಸೋಟಿರುವರೆಯನ್ ನನಗೆ ಸರಿ ಸೋಟಿರುವರೆ ಫೇಳ್ ತೊರ ತೊರ ಬೆನ್ನಾಸರಿ ಚಲವ ಬಿಡದೆ ಚೌದರಿಗೆ ಕೈಗೆ ದೊರ ಎನಿಸಿಕೊಳ್ಳುತ್ತಿದೆ ಸೋಟಿರುವ ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಚೌದರಿಗೆ ಕೈಗೆ ದೊರ ಎನಿಸಿಕೊಳ್ಳುತ್ತಿದೆ ಸೋಟಿರುವರೆಯನ್ ನನಗೆ ಸರಿ ಸೋಟಿರುವರೆ ಫೇಳ್ ಗಳಿರಲು ಶೌರ್ಯದಿ ರಣದೌನಿಕುಗಳ ವಧಿಸದೆ ಬಿಡುವನೆ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೌನಿಕುಗಳ ವಧಿಸದೆ ಬಿಡುವನೆ. ಈ ಭಾವಶಕುನಿ ಸಲಹೆ ನೀಡದಿರುವನೆ. ಕಳ್ಳ ಶತ್ರುಗಳನ್ನು ಬಿಡುವನೆ. ಈ ಭಾವಶಕುನಿ ಸಲಹೆ ನೀಡದಿರುವನೆ. ನಿತ್ಯ ಕಳ್ಳ ಶತ್ರುಗಳನ್ನು ಬಿಡುವನೆ. ಅನುಚ ಅವರನ್ನು ವಧಿಸದಿರುವನೆ. ಅವರನ್ನು ವಧಿಸದಿರುವನೆ. ಈಗಿರುವಲ್ಲಿ ಸೋಟಿರುವರೆಯನ್ ನನಗೆ ಸರಿ ಸೋಟಿರುವರೆ ಫೇಳ್ ಸೋಟಿರುವರೆಯನ್ ನನಗೆ ಸರಿ ಸೋಟಿರುವರೆ ಫೇಳ್ ತೊರ ತೊರ ಸಿಂಹಾಸನದಿ ಚರವ ಬಿಡದೆ ಚೌದನಿಗೆ ಕೈಕ ದೊರ ಎನಿಸಿ ಬಾಳು ಸೋಟಿರುವರೆಯನ್ ನನಗೆ ಸರಿ ಸೋಟಿರುವರೆ ಫೇಳ್. ತಾತ ಏನು ಹೇಳಿದಿರಿ? ಯುದ್ಧವೇ ಯುದ್ಧ. ತಾತ, ನನ್ನ ಬಳಿ 11 ಅಕ್ಷೋಣಿ ಸೈನ್ಯದ ಬಲವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಲ್ಲಿ ಗುದ್ದಾಗಿ ಹೋಗುವರು. ಸಹೋದರ ದುಶ್ಯಾಸನ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮೋಪದೇಶಕನಾರು? ಈಗೋ ನಮ್ಮ ಅಂಗರಾಜ ಕರ್ಣರಿಲ್ಲವೇ? ಮಹಾರಾಜ, ಪರಮ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳ ಕಣ್ಣೆದುರಲ್ಲಿ ಬೆಳೆದ ನಮಗೇಕೆ ಆ ಚಿಂತೆ? ಪ್ರಭುಗಳಿಗೆ ಜಯವಾಗಲಿ. ವರ್ತಮಾನವೇನು? ದ್ವಾರಕಾಧೀಶ್ವರ ಪುರುಷೋತ್ತಮರು ಬರ್ತಿರೋರು. ಏನು ಪುರುಷೋತ್ತಮ? ಯಾರು ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ರಾಜಾದಿರಾಜನಾದ ನಾನು, ಪುರುಷ ಶ್ರೇಷ್ಠನಾದ ನಾನಿರುವಲ್ಲಿ ಆ ಪಾಂಡವರ ಪಕ್ಷಿಯಾದ ಗೋಪಾಲಕನು ಪುರುಷೋತ್ತಮನು? ಅವನು ನೇರವಾಗಿ ನನ್ನ ಅರಮನೆಗೆ ಬಾರದೆ ಅವನ ಹುಟ್ಟು ಗುಣಕ್ಕನುಸಾರವಾಗಿ ಓರ್ವ ದಾಸಿ ಪುತ್ರನ ಮನೆಗೆ ಹೋಗಿರುವನಂತೆ. ಛೇ, ಎಷ್ಟೇ ಆಗಲಿ ನಲ್ಲೆಯರನ್ನಲ್ಲ
ಮಾತಿನ ಮಲ್ಲ, ತಿಳುವಳಿಕೆ ಅಂತೂ ಮೊದಲೇ ಇಲ್ಲ. ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮ ದೂತನಾಗಿ ಬರುತ್ತೇವಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಅಲ್ಲ. ಯಾರು ಮಾತನಾಡುತ್ತಿರೋದು? ಓಹೋ, ವಿದುರ ಚಿಕ್ಕಪ್ಪ, ಏನು ಹೇಳಿದಿರಿ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ ಕೊಡಬೇಕು, ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ ಕೊಡಬೇಕೆಂಬ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿಮ್ಮಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಸುಮ್ಮನೆ ಬಾಯಿ ಮುಚ್ಚಿ. ಕುಮಾರ, ದುರ್ಯೋಧನ, ನಿನಗೆ ನ್ಯಾಯವೋ ದಿನವೋ, ನ್ಯಾಯಕ್ಕೆ ಸರ್ವದೋ ದಿನವೋ, ರೋಗಿಗೆ ಅಪತ್ಯವು ರುಚಿಸುವಂತೆ ಪಥ್ಯವೆಂದಿಗೂ ರುಚಿಸುವುದಿಲ್ಲ. ನಿನ್ನ ಬುದ್ಧಿ ವಿಕಲ್ಪವಾಗಿರುವುದರಿಂದ ನೀನು ಈ ರೀತಿ ಮಾತನಾಡುತ್ತಿರುವೆ ದುರ್ಯೋಧನ. ಸಕಲ ವೀರರಿಂದ ಪರಿವೃತ್ತನಾದ ಈ ದುರ್ಯೋಧನ ಸಾರ್ವಭೌಮನಿಗೆ ಓರ್ವ ದಾಸಿಪುತ್ರನ ನೀತಿ ವಚನ ಅನವಶ್ಯಕ. ಎಲ್ಲವೋ ವಿದುರ, ಒದರದಿರಲೋ ವಿದುರ ಸದರದಿ, ದುಡುಕಿ ಒದರದಿರಲೋ ವಿದುರ ಸದರದಿ. ಒದರದಿರಲೋ ವಿದುರ ಸದರದಿ, ದುಡುಕಿ ಒದರದಿರಲೋ ವಿದುರ ಸದರದಿ. ನೆರೆದ ಸಭೆಯನ್ನು ನಿಂತು ಜರಿದು ಈ ಕೌರವನ, ನೆರೆದ ಸಭೆಯನ್ನು ನಿಂತು ಜರಿದು ಈ ಕೌರವನ ಉಳಿದೆಯಾದ ಇರಿದು ಕೊಲ್ಲದಿ ಖಡ್ಗಗಳು, ಉಳಿದೆಯಾದರ ಇರಿದು ಕೊಲ್ಲದಿ ಖಡ್ಗಗಳು. ಒದರದಿರಲೋ ವಿದುರ ಸದರದಿ, ದುಡುಕಿ ಒದರದಿರಲೋ ವಿದುರ ಸದರದಿ. ಎಲ್ಲವೋ ವಿದುರ, ತಪ್ಪನೆಯ ಮಗ ನೀನು ಪರದೇಶಿ, ಕೆಂಪುಲಿಯ ಗರ್ಭವನ್ನು ಬೇಧಿಸುವ ತರದೆ. ವಿದುರ, ತಪ್ಪನೆಯ ಮಗ ನೀನು ಪರದೇಶಿ, ಕೆಂಪುಲಿಯ ಗರ್ಭವನ್ನು ಬೇಧಿಸುವ ತರದೆ. ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ಸುರಿದೊರೆಯ ಧಿಕ್ಕರಿಸಿ. ಕಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ಸುರಿದೊರೆಯ ಧಿಕ್ಕರಿಸಿ. ಬರೆಯ ಧಿಕ್ಕರಿಸಿ ಒದರದಿರಲೋ ವಿದುರ ಸದರದಿ, ದುಡುಕಿ ಒದರದಿರಲೋ ವಿದುರ ಸದರದಿ. ನೆರೆದ ಸಭೆಯನ್ನು ನಿಂತು ಜರಿದು ಈ ಕೌರವನ, ನೆರೆದ ಸಭೆಯನ್ನು ನಿಂತು ಜರಿದು ಈ ಕೌರವ ಉಳಿದೆಯಾದ ಹಿಡಿದು ಕೊಳ್ಳದಿ ಖಡ್ಗಗಳು, ಉಳಿದೆಯಾದ ಇರಿದು ಕೊಳ್ಳದಿ ಖಡ್ಗಗಳು. ಒದರದಿರಲೋ ವಿದುರ ಸದರದಿ, ದುಡುಕಿ ಒದರದಿರಲೋ ವಿದುರ ಸದರದಿ. ಒದರದಿರಲೋ ವಿದುರ ಸದರದಿ, ದುಡುಕಿ ಒದರದಿರಲೋ ವಿದುರ ಸದರದಿ. ಸಹೋದರ ದುಶ್ಯಾಸನ, ಈ ವಿದುರನು ಹಿರಿಯನು ಪೂಜ್ಯನು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವವನ್ನರಿಯದೆ ಈ ರೀತಿ ಮಿತಿ ಮೀರಿ ಮಾತನಾಡುತ್ತಿರುವ ವಿದುರನನ್ನು ಕೂಡಲೇ ಸಭೆಯಿಂದ ಹೊರದೂಡು. ಆಗಲಿ ಅಗ್ರಜ. ಎಲ್ಲವೋ ದಾಸಿಯ ಪುತ್ರ ವಿದುರ, ಏನ ನುಡಿದೆಯ ಜ್ಞಾನ ರೈತನೆನ್ನಿ, ಪಾನಮತ್ತನಂತೇನ ನುಡಿದೆಯ ಜ್ಞಾನ ರೈತನೆನ್ನಿ. ಏನ ನುಡಿದೆಯ ಜ್ಞಾನ ರೈತನೆನ್ನಿ, ಪಾನಮತ್ತನಂತೇನ ನುಡಿದೆಯ ಜ್ಞಾನ ರೈತನೆನ್ನಿ. ಕರೆಯದ ಸಭೆಗ ಗಮಿಸಿದೆಯಾದರೂ ಕುರು ಸಾಮ್ರಾಟನ ಜರಿವಂತಾದೆಯ. ಕರೆಯದ ಸಭೆಗ ಗಮಿಸಿದೆಯಾದರೂ ಕುರು ಸಾಮ್ರಾಟನ ಜರಿವಂತಾದೆಯ. ಯಾರ ಒತ್ತಾಸೆಗಿಂದಿ ಪರಿ ವೀರ ಕೌರವೇಶ್ವರನ ಜರಿದು, ಯಾರ ಒತ್ತಾಸೆಗಿಂದಿ ಪರಿ ವೀರ ಕೌರವೇಶ್ವರನ ಜರಿದು ಮೀರಿದ ಶಬ್ದಗಳಾಡಿದೆಯೋ ಅಪ್ಪಳಿಸಿದ ಈ ಗದಾ ತಂಡದಿ. ಮೀರಿದ ಶಬ್ದಗಳಾಡಿದೆಯೋ ಅಪ್ಪಳಿಸಿದ ಈ ಗದಾ ತಂಡದಿ. ಏನ ನುಡಿದೆ ಜ್ಞಾನ ರೈತನಿಗೆ, ಪಾನಮತ್ತನಂತೇನ ನುಡಿದೆ ಜ್ಞಾನ ರೈತನಿಗೆ. ಏನ ನುಡಿದೆ ಜ್ಞಾನ ರೈತನಿಗೆ, ಪಾನಮತ್ತನಂತೇನ ನುಡಿದೆ ಜ್ಞಾನ ರೈತನಿಗೆ. ಎಲ್ಲವೋ ದಾಸಿಯ ಪುತ್ರ ವಿದುರ, ನಮ್ಮ ಅಣ್ಣನ ಬಗ್ಗೆ ಬಾಯಿಗೆ ಬಂದ ಹಾಗೆ ನುಡಿದಿದ್ದೆ, ಆದರೆ ಈ ಗದಾ ತಂಡದಿಂದ ಅಪ್ಪಳಿಸಿ ಬಿಟ್ಟೇನೋ ಎಚ್ಚರ. ಕೂಡಲೇ ಸಭೆಯನ್ನು ಬಿಟ್ಟು ತೊಲಗೋ ನೀಚ. ಬಲೆ ಬಲೆ ಸಹೋದರ. ಕೆಲವು ಪಾಪಿಗಳ ಕೇಳಿ ಸಭೆಯಿಂದ ಆಚೆ ತಳ್ಳುವಷ್ಟು ಸಾಮರ್ಥ್ಯ ಉಂಟಾಯಿತು ನಿಮಗೆ. ಕೆಲವು ಪಾಪಿ ಕೇಳು, ಹಿಂದೆ ಆ ದ್ರೌಪದಿ ವಸ್ತ್ರಾಭರಣ ಕಾಲದಲ್ಲಿ
ಭೀಮಸೇನ ನಿನ್ನನ್ನು ಪ್ರಹಾರಿಸಿ ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದೆನು. ಆ ಸಮಯದಲ್ಲಿ ನಿನ್ನನ್ನು ರಕ್ಷಿಸಬೇಕೆಂದು ಇಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವೆನು. ಪ್ರಮಾದವಾಯಿತು, ಪ್ರಮಾದವಾಯಿತು ಮಿತ್ರ. ಪೂಜ್ಯನಾದ ವಿದುರನನ್ನು ನಿಂದಿಸಿ ಸರ್ವೋತ್ತಮವಾದ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಈತನು ಧನಸ್ಸನ್ನು ಹಿಡಿದು ನಿನಗೆ ಬೆಕ್ಕಾವಲಾಗಿ ನಿಂತಿದ್ದೇ ಆದರೆ ನಿನ್ನನ್ನು ಜಯಿಸತಕ್ಕ ವೀರರು ಯಾರಿದ್ದರು? ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಸಹ ಬೆದರುವೆಯಾ? ದುರದೋಳ್ ಪೋತನ ಶಿರವಂ ಕಡಿದು ಕರ್ಣ, ದುರದೋಳ್ ಪೋರ್ತನ ಶಿರವಂ ಕಡಿದು ದರೆ ಗುರುಳಿಸುವೆ ಎನ್ನುತ್ತ ಸಪತವನ ಮಹೇಶ್ವರನ ಕುವರನಂ ಮೆಚ್ಚಿಸಿ ಕರ್ಣ, ಮಹೇಶ್ವರನ ಕುವರನಂ ಮೆಚ್ಚಿಸಿ ಹೊರಚಾಪವನ ನಿನಗೆ ಸಮನ್ಯಾರಿ ಹರೈ ಕರ್ಣ, ಕರ್ಣ, ಕರ್ಣ. ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಸಹ ಬೆದರುವೆಯಾ? ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧವನ್ನು ಮಾಡಿರುವನು, ಅಥವಾ ಇವನ ಬಿಲ್ಲಿನಿಂದ ನಮಗಾಗುವ ಪ್ರಯೋಜನವಾದರೂ ತಾನೇ ಏನು? ನೀನು ಚಿಂತಿಸಬೇಡ, ಸುಮ್ಮನಿರು. ಸಹೋದರ ದುಶ್ಯಾಸನ, ಈಗ ಎಲ್ಲರೂ ಕೇಳಿ. ದೂತನಾಗಿ ಬರುತ್ತಿರುವ ಕಳ್ಳ ಕೃಷ್ಣನಿಗೆ ಯಾರಾದರೂ ಈ ಸಭೆಯಲ್ಲಿ ಎದ್ದು ನಿಂತು ಗೌರವಿಸಿ ನಮಸ್ಕರಿಸಿದ್ದೇ ಆದರೆ ಕೂಡಲೇ ಸಭೆಯನ್ನು ಬಿಟ್ಟು ಹೊರಗೆ ಹೋಗಬೇಕಾದೀತು. ಎಚ್ಚರ! ಸಹೋದರ ದುಶ್ಯಾಸನ, ಅಗ್ರಜ, ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದನಲ್ಲ, ಸಿದ್ಧವಾಗಿರುವುದೇ? ಸಿದ್ಧವಾಗಿರುವುದು. ಎಲ್ಲಿ ಕೊಡೋದನ್ನು? ಆ ಕೃಷ್ಣನು ಬರುವ ವೇಳೆಯಲ್ಲಿ ನಾನು ಇದನ್ನೇ ಎದುರು ನೋಡುತ್ತಿರುತ್ತೇನೆ. ನಿಮಗೆ ಮಂಗಳವಾಗಲಿ. ಈ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು. ಈ ದುರ್ಯೋಧನು ತಾನು ರಾಜನೆಂಬ ಗರ್ವದಿಂದ ನಮಸ್ಕಾರಕ್ಕೆ ಸಿದ್ಧನಾಗದೆ ಕುಳಿತಿರುವನಲ್ಲ.
ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನನಗೆ ನಮಸ್ಕರಿಸುವಂತೆ ಮಾಡುವೆನು. ಯೋಗ ಮಾಯೆ, ಜಾಗೃತಳಾಗು. ಹೇಳು ಸುಯೋಧನ, ರಾಜಾದಿರಾಜನಾದ ನೀನು ಸಾಮಾನ್ಯ ಗೋಪಾಲಕನ ಪಾದಸ್ಥಳಕ್ಕೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ ಸುಯೋಧನ. ಅಗ್ರಜ, ಕುರುಚಕ್ರೇಶ್ವರನಾದ ನೀನು ಈ ಗೋಪಾಲಕನ ಪಾದಸ್ಥಳದಲ್ಲಿ ಅಪಮಾನ, ಗುರುಕುಲಕ್ಕೆ ಅಗೌರವ. ಗೌರವೇಶ್ವರ, ಸಿಂಹಾಸನದಿಂದ ತಾವಾಗಿಯೇ ಇಳಿದು ಬಂದಿರೋ ಅಥವಾ ಉರುಳಿ ಬಂದಿರೋ? ಸ್ಥಿರನಾಗು ದುರ್ಯೋಧನ, ಸ್ಥಿರನಾಗು. ಕೃಷ್ಣ, ನೀನು ಬಂದಿರುವುದು ದೂತನಾಗಿ ಅಲ್ಲವೇ? ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಪರೀಕ್ಷಿಸಿದನಷ್ಟೇ. ಪರೀಕ್ಷಿಸಿದ ಮಾತ್ರಕ್ಕೆ ನಮಸ್ಕರಿಸಿದ್ದೆ ಎಂದು ಹೆಮ್ಮೆಗೊಳ್ಳಬೇಡ. ಅಂದು ವೇಳೆ ನಮಸ್ಕರಿಸಿದ್ದೆ ಆದರೆ ಈ ಭೂದೇವಿಗೆ ಎಂದು ತಿಳಿ, ನಿನಗೆಂದು ಹೆಮ್ಮೆಗೊಳ್ಳಬೇಡ. ಬಂದದ್ದಾಯಿತು, ಕುಳಿತುಕೋ. ಕೃಷ್ಣ, ನಿನಗೆ ನರ್ತನವೆಂದರೆ ಬಲು ಪ್ರಿಯವಲ್ಲವೇ? ಇರಬಹುದು. ಇರಬಹುದು ಏನು, ಇದ್ದೇ ಇರುತ್ತದೆ. ಸಹೋದರ ದುಶ್ಯಾಸನ, ನಡೆಯಲಿ ನರ್ತನ. ಯಾರಲ್ಲಿ ರಾಜ ನರ್ತಕಿಯರನ್ನು ಬರಮಾಡಿ ಬಂದಿರುವರು ಮಹಾಪ್ರಭು. ಮಾವ, ಭಯಂಕರ ರೂಪ ಮನೋಗರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ರೇಪು ಭಯಂಕರ ರೂಪ ಮನೋಗರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ರೇಪು ಭಯಂಕರ ರೂಪ ಮನೋಗರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ರಿಪು ಭಯಂಕರ ರಿಪು ಭಯಂಕರ ರೂಪ ಮನೋಗರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಸೋದರ ಮಾವನ ಹಿತದಿ ಚತುರ ನಮ್ಮ ಸೋದರ ಮಾವನ ಹಿತದಿ ಚತುರ ಗಾಧಾರಿದೆ ಪ್ರಿಯಾ ಪ್ರೇಮದ ಕುವರ ಗಾಧಾರಿ ದೇವಿಯ ಪ್ರೇಮದ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಲವ ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಗುರುಭು ರಾಜೇಶ್ವರ ಗುರುವಂಶ ಕುಲ ತಿಲಕ ಮಕುಟೇಶ್ವರಾಧಿ ಕರುಣಾಳು ಗುರುಭೂಪ ರಾಜೇಶ್ವರ ಕೃಷ್ಣ,
ಸಹೋದರ ಅಗ್ರಜ, ನೀಲವರ್ಣಧಾರೆ ಈ ಚೆಲುವ ನೀಲವರ್ಣಧಾರೆ ಈ ಚೆಲುವ ಕೊಳಲನಾ ಆದದಿ ಕೊಳಲನಾದದಿ ಕೃಷ್ಣ ಕೊಳಲನಾದದಿ ಕೃಷ್ಣ ಜಗದ ಜನರ ಮರುಳುಗಳೀಪ ಕೃಷ್ಣ ನಿನಗೆ ನಿನ್ನ ಮುದ್ದು ಸುಂದರವಾದ ಪಾದಗಳಿಗೆ ಪಾದಗಳಿಗೆ ನರ್ತಕಿಯರ ಕರಸ್ಪರ್ಶಿಸಿ ನಮನಗಳು ಕೃಷ್ಣ ನಿನಗೆ ನರ್ತಕಿಯರ ಕರಸ್ಪರ್ಶಿಸಿ ಸ್ಪರ್ಶಿಸಿ ಕರಸ್ಪರ್ಶಿಸಿ ನಮನಗಳು ಪಾದ ಸ್ಪರ್ಶಿಸಿ ನಮನಗಳು ಕೃಷ್ಣ ಕೃಷ್ಣ ಬನ್ನಿ ಹೀಗೆ ಏನು ಹೇಳಿದಿರಿ? ಈ ಕೃಷ್ಣನಂತ ಚೆಲುವನು ನೀಲವರ್ಣನು ನಮ್ಮ ಹಸ್ತಿನಾವತಿಯಲ್ಲಿ ಯಾರು ಇಲ್ಲವೋ? ಸೂಲಕ್ಕೆ ಬಿಟ್ಟೇನು ಎಚ್ಚರ. ಹೇಳಿ ಮತ್ತೊಮ್ಮೆ. ಕೃಷ್ಣ ಗದದಾರಿ ಭೀಮನಿಗಿವನು ಕಡುವೈರಿ ಹಸ್ತಿನಪುರದ ಗದದಾರಿ ಭೀಮನಿಗೆ ಸರಿಸಾಟಿ ಯಾರಿಗರು ಇವನಿಗೆ ಸರಿಸಾಟಿ ಯಾರಿಗರು ಇವನಿಗೆ ಸರಿಸಾಟಿ ಯಾರಿಗರು ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿ ಕರುಣಾಳು ಗುರು ಭೂಪರಾಜೇಶ್ವರ
ತನಗಿನದು ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧಿ ಕರುಣಾಳು ಕುರುಭೂಪ ರಾಜೇಶ್ವರ ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ಜೇನು ತಗದಿಮಿ ತಕ ಜೇನು ತಗದಿಮಿ ಜೇನು ತಗದಿಮಿ ಜೇನು ತಗದಿಮಿ ಜೇನು ದಾದಿಮಿ ತಕ ಜೇನು ತೋದಿಮಿ ತಕ ಜೇನು ದಾದಿಮಿ ತಕ ಜೇನು ತಾದಿಮಿ ತಕ ಜೇನು ತೋದಿಮಿ ತಕ ಜೇನು ಸೈದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ದಿಮಿ ತಗದಿಮಿ ದಿಮಿ ತಗದಿಮಿ ದಿಮಿ ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ದಿಮಿ ತಕ ಜೇನು ದಿಮಿ ತಕ ಜೇನು ಆದಿಮಿ ತಕ ಆದಿಮಿ ತಕ ಜೇನು ದಿಮಿ ತಕ ಜೇನು ದಿಮಿ ತಗದಿಮಿ ತಕ ಜೇನು ತಗದಿಮಿ ಜೇನು ತಕ ಜೇನು ಆದಿಮಿ ತಕ ಜೇನು ಆದಿಮಿ ತಕ ಜೇನು ಆದಿಮಿ ತಕ ಜೇನು ದಿಮಿ ತಗದಿಮಿ ತಕ ಜೇನು ತಗದಿಮಿ ಜೇನು ತಗದಿಮಿ ಜೇನು ತಗದಿಮಿ ಜೇನು ತಗದಿಮಿ ಜೇನು ತಗದಿಮಿ ಜೇನು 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 ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ಜೇನು ತಗದಿಮಿ ಜೇನು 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 ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ಜೇನು ತಗದಿಮಿ ಜೇನು ತಗದಿಮಿ ಜೇನು ತಗದಿಮಿ ಜೇನು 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 ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ಜೇನು ತಗದಿಮಿ ತಕ ಜೇನು ತಗದಿಮಿ ಜೇನು ತಗದಿಮಿ ತಗದಿನ ತಾಂ ತಗದಿನ ತಾಂ ತಗದಿನ ತಗದಿನ ತಾಂ ತಗದಿನ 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 ತಾಂ ತಗದಿನ ತಾಂ ತಗದಿನ ತಾಂ ಕರ್ಣ ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಾಂ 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 ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಾಂ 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 ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಗದಿಮಿ ತಕ ಜೇನು ತಾಂ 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 ತಗದಿಮಿ ತಕ ಜೇನು ತಾಂ ತಾಂ ತಗದಿಮಿ ತಕ ಜೇನು ತಾಂ ತಾಂ ತಗದಿಮಿ ತಕ ಜೇನು ತಾಂ ತಾಂ ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಕರುಣಾಳು ಕುರುಭೂಪ ರಾಜೇಶ್ವರ ಕರುಣಾಳು ಕುರುಭೂಪ ಕರುಣಾಳು ಕುರುಭೂಪ ರಾಜೇಶ್ವರ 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 ಯಾರಲ್ಲಿ ನರ್ತಕಿಯರಿಗೆ ಸೂಕ್ತ ಬಹುಮಾನವನ್ನು ಕೊಟ್ಟು ಕಳಿಸಿ. ಕೃಷ್ಣ ಸುಯೋಧನ, ಇಂತಹ ನರ್ತನವನ್ನು ಆ ನಿನ್ನ ಪಾಂಡವರ ಸಭೆಯಲ್ಲಿ ಎಂದಾದರೂ ನೋಡಿರುವೆಯಾ ಅಥವಾ ಕೇಳಿರುವೆಯಾ? ಅವರಿಗೆ ಎಲ್ಲಿಂದ ಬರಬೇಕು ಸೌಭಾಗ್ಯ? ಕೃಷ್ಣ, ಗೋವುಗಳನ್ನು ಕಾದು ದೊನುನೊಂದು ಬಂದ ನಿನ್ನ ಮನಸ್ಸಿಗೆ ಸಂತೋಷವಾಯಿತೇ ಈ ನಮ್ಮ ಅರಮನೆಯ ರಾಜನರ್ತನವನ್ನು ನೋಡಿ? ಹಾಗಾದರೆ ಸಭೆಗೆ ಬಂದ ಉದ್ದೇಶವನ್ನು ತಿಳಿಸಬಹುದು. ಈ ಗುರುಜನರ ಮಾತನ್ನು ಅನುಸರಿಸಿ ಕೇಳುವುದಾದರೆ ನಿಮಗೊಂದು ಹಿತೋಕ್ತಿಯನ್ನು ಹೇಳಲು ಬಂದಿರುವನು ಸುಯೋಧನ. ಕೃಷ್ಣ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಮತ್ತೆ ಏನು ಬೇಕಾದರೂ ಹೇಳಬಹುದು. ಸುಯೋಧನ, ರಾಜ್ಯದ ವಿಚಾರವಿಲ್ಲದಿದ್ದರೆ
ನಾನು ಇಲ್ಲಿಯವರೆಗೂ ಬರುತ್ತಿರಲಿಲ್ಲವಲ್ಲ ಸುಯೋಧನ. ಕೃಷ್ಣ, ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡ ಮೇಲೆ ಅವರ ರಾಜ್ಯದ ಮೇಲಿದ್ದ ಹಕ್ಕು ಬಾಧ್ಯತೆಗಳು ನಷ್ಟವಾಗಿ ಹೋದವು. ಪುನಃ ಅದನ್ನು ಹೊಂದುವುದೆಂದರೆ ಏನು ಕೃಷ್ಣ? ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷಿಯರೇ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಬಂದಿರುವನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ನಿಮ್ಮ ಮುಂದಿರುವ ಪ್ರಶ್ನೆಯು ಈ ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡಿರೋ ಅಥವಾ ಭಯಂಕರ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋರಿಸಿರು, ಇವೆರಡರಲ್ಲಿ ಒಂದು ಪ್ರಶ್ನೆಯನ್ನು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದೂತ್ಯದಲ್ಲಿ ಪರಾಜಿತರಾದ ಸತ್ಯವಂತರಾದ ಪಾಂಡವರು ನಿಮ್ಮಗಳ ಆಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ನೀವು ಬಾಲ್ಯದಿಂದಲೂ ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರವನ್ನು ಪಾಂಡುನಂದರರು ಮರೆಯರು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟ ದೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ ಇಂಥ ಮಹಾಪಾಪಗಳನ್ನು ಮನ್ನಿಸಿ ಅವರಿಗೆ ಸಲ್ಲಬೇಕಾದ ಭಾಗಕ್ಕಾಗಿ ನಿಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂಥ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿರಿ. ಅವರ ಸಂದೇಶದೊಡನೆ ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರ್ಯಾರೋ? ಭರತ ಭೂಮಿಗೆ ಸ್ವತಂತ್ರರ್ಯಾರೋ? ಕುರುಕುಲಕ್ಕೆ ಗುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಾಸ ಕಪಟ ವಂಚನೆ ಮೋಸ ಅಟ್ಟಾಸ. ಕೃಷ್ಣ, ಅರಸು ಕುಲ ಧರ್ಮ ನಶಿಸಿತೆ ಮಹಾರಾಜ, ಧರಣಿಯ ಆಳಿದವರಲ್ಲ ಮರಳಿ ಬರರೋ, ಧರಣಿಯ ಆಳಿದವರಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ ರಾಯಭಾರ್ಯ, ಭರತ ಕುಲವಂಶ ಕುಲಾಂತಕನಲ್ಲವಯ್ಯ. ಯಮಸುತ ಭೀಮಾರ್ಜುನನ ಕುಲ ಸಹದೇವ, ಯಮಸುತ ಭೀಮಾರ್ಜುನನ ಕುಲ ಸಹದೇವ, ಸಾಮಾನ್ಯರೆಂದರಿತು ದುಡಕಬೇಡ, ಸಮಭಾಗವನೆತ್ತು ಸುಖದಿ ಬಾಳು ಸುಯೋಧನ.
ನನ್ನ ಸಂದೇಶವನ್ನು ನಿಮ್ಮಲ್ಲಿ ಸೇರಿಸಿರುವೆನು. ಮುಂದೆ ವಿಚಾರ ಅವಿಚಾರ ಕರ್ತವ್ಯಗಳನ್ನು ನಿರ್ವಹಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರುವುದು ಸುಯೋಧನ. ಮಾಡಬೇಡಿ. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟಿ ಸುಖ ಸಂತೋಷವನ್ನು ಮಾಡು. ಪಡೆದ ಪಕ್ಷದಲ್ಲಿ ಯುದ್ಧ ಸಿದ್ಧ ನಡೆಯುವುದು ಕುಮಾರ. ತಾತ ಬಯಸುವೆಯ ಕೇಳೆನ್ನ ನುಡಿಯ ಕೇಳೆನು ಬಯಸುವೆಯ ಬೇಡವೋ ನಿನಗೆ ಈ ಪರಿಭ್ರಾಂತಿ ಬೇಡವೋ ನಿನಗೆ ಈ ಪರಿಭ್ರಾಂತಿ ಶಾಂತಿ ಕೌರವ ದ್ರುಪದಿ ತಾಳೆಯ ಶಾಂತಿ ಕೇಳಲು ದುರ್ಯೋಧನ, ಶ್ರೀಕೃಷ್ಣನ ಸಂದೇಶವು ಪಿತಾಮಹರ ಉದ್ದೇಶವು ನನ್ನ ಆದೇಶವು ಒಂದೇ ಆಗಿರುವುದು. ಇನ್ನಾದರೂ ಈ ಪರಿಚಿಂತೆಯನ್ನು ಬಿಟ್ಟು ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಸುಖ ಸಂತೋಷದಿಂದ ಬಾಳು. ಇದೇ ನನ್ನ ಅಭಿಮತ. ಯಾರದು? ಓಹೋ, ವಿದುರ ಚಿಕ್ಕಪ್ಪ. ನನಗೆ ಉಪದೇಶ ಮಾಡುವವರಲ್ಲಿ ನೀವು ಒಬ್ಬರೋ? ನಡೆಯಲಿ ನಿಮ್ಮ ಅರಣ್ಯ ರೋದನ. ನನ್ನದು ಅರಣ್ಯರೋದನವೇ? ನಿನ್ನಂಥವರಿಗೆ ಸದುಪದೇಶ ಮಾಡಬಾರದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡಲಿ, ಕೆಡುವುದನ್ನು ನೋಡಿದಾಗ ಬುದ್ಧಿ ಹೇಳುವುದು ನಮ್ಮಂಥದ ಇರೋದೇ ನಮ್ಮ ಕರ್ತವ್ಯ. ಸುಖ ಸಂಪತ್ತುಗಳು ಶಾಶ್ವತವಲ್ಲ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿಯನ್ನು ಪಾಂಡವರಿಗೆ ಹೇಳಲೊಲ್ಲೇ ಏಕೆ? ನಿನಗಾಗಲಿ, ಕೃಷ್ಣನಿಗಾಗಲಿ, ಪಿತಾಮಹರಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಂಡು ಬರುವವು. ಆ ಪಾಂಡವರು ನಿರ್ದೋಷಿಗಳು. ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದನ್ನೇ ಹೇಳಿದಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಲು ಶ್ಲಾಘನೆಯಾಗಿಯೇ ಮುಗಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಒಳಂಬಡುವ ಬುದ್ಧಿನನು ಮಾತ್ರ ಈ ದುರ್ಯೋಧನನಲ್ಲ. ಚೆನ್ನಾಗಿ ತಿಳಿದಿರು, ಇದು ಶುದ್ಧ ಶಕ್ತಿಯೇ ರಕ್ತವೇ ವಿನಃ ಸ್ವಾಭಿಮಾನ್ಯ ಶೂನ್ಯತೆಯ ಕೊಳಕು ನೀರಲ್ಲ. ಕೃಷ್ಣ, ಕೊಳಕು ನೀರಲ್ಲ. ಸುಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುರ್ಸಾವಾಸದ, ದುರಾಸೆಯದ ದುರಾಭಿಮಾನ. ವಿಚಾರ ಮಾಡು ಕೌರವೇ. ಸಾಕು ಮಾಡು ನಿನ್ನ ವಾಕ್ಪಟುತ್ವ. ಏನಂದೆ? ನಾನು ಅದನ್ನು ಮೊದಲೇ ಚೆನ್ನಾಗಿ ಬಲ್ಲೆ. ಏನಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ,
ದುಸ್ಸಾಹವಾಸದ ದುರಾಶಯದ ದುರಭಿಮಾನವೇ? ಬಲೆ ಬಲೆ, ಚೆನ್ನಾಗಿ ಹೇಳಿದೆ. ಆಗಲ್ಲ ಕೃಷ್ಣ, ಹೇಳುವೆನು ಕೇಳು. ಈ ಕೆಚ್ಚದಿಯ ಕೌರವೇಶ್ವರನನ್ನು ಕೊಚ್ಚಬೇಕೆಂದನಲ್ಲವೇ ಓ ನಿನ್ನ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಪ್ರಾಣ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ? ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬಯಸಿದರಲ್ಲವೇ ಆ ಪಾಂಡವರು? ಅದು ದುಸ್ಸಾಹವಾಸ. ದುರ್ಯೋಧನ ದುಶ್ಯಾಸನನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಆರಿಸುವ ಯೋಜನೆಯನ್ನು ಮಾಡುತ್ತಿರುವರಲ್ಲವೇ ಆ ನಿನ್ನ ಮತಿಗೆಟ್ಟ ಪಾಂಡವರು? ಅದು ದುರಭಿಮಾನ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂಬುದಾಗಿ ಜಂಬ ಕೊಚ್ಚಿಕೊಳ್ಳುತ್ತಿರುವರಲ್ಲವೇ ಆ ನಿನ್ನ ಹೇಳಿ ಪಾಂಡವರು? ಅದು ದುರಭಿಮಾನ. ಹೆಜ್ಜೇನು ಕೃಷ್ಣ, ನೀವು ಯಾರೇ ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರ ಚಲಿಸುವುದಿಲ್ಲ. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಹೊರಡು. ಅಣ್ಣನ ಮಾತುಗಳೆಲ್ಲ ನನಗೊಪ್ಪಿದವು. ಕೃಷ್ಣ, ಎಷ್ಟೇ ಆಗಲಿ ನೀನು ನಲ್ಲೆಯರನಲ್ಲ, ಮಾತಿನ ಮಲ್ಲ. ಆದರೆ ನಿನ್ನ ದರ್ಪದ ನುಡಿಗಳಿಗೆ ಬೆದರುವನಲ್ಲ ಈ ದುಶ್ಯಾಸನ. ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆಯು ಇಂತಹ ಯುದ್ಧ ಬೀರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಅಗ್ರಜ ಸಹೋದರ, ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡವನು ಬೇಸರವೋ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡವನು ಬೇಸರವೋ. ನಾಡು ದೊರಕದು ಕಾಲಿಗೋಗದು ಸೇರಲಾಗದು ರಾಜ್ಯಗಳು. ನಾಡು ದೊರಕದು ಕಾಲಿಗೋಗದು ಸೇರಲಾಗದು ರಾಜ್ಯಗಳು. ಚಂದ ಪಾಂಡವರ ಬಲೆ ಸಹೋದರ, ಕೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ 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 ಬೇಡ. ಕೃಷ್ಣ, ಉಕ್ಕಿ ಬರುವ ಆಕ್ರೋಶವನ್ನು ಮೆಟ್ಟಿ ಹಿಡಿಯಬಲ್ಲೆ. ಎದುರು ಬಿದ್ದ ಎದುರಾಳಿಗಳ ಸೊಕ್ಕನ್ನಡಗಿಸಬಲ್ಲೆ. ಆದರಿಂತಹ ದರ್ಪದ ನುಡಿಗಳನ್ನು ಮಾತ್ರ ಸಹಿಸುವುದಿಲ್ಲ ಕೃಷ್ಣ, ಸಹಿಸಲಾಗುವುದಿಲ್ಲ. ದಿಕ್ಕೆಟ್ಟು ದಿಕ್ಕಾಪಾಲಾಗಿರುವ ಆ ನಿನ್ನ ಹೇಳಿ ಪಾಂಡವರು ಸಮೂಹವನ್ನೇ ಅಲಗಿ ಬಿಡಬಲ್ಲ ಗಂಡುಗಳು ನಾನೆಂದು ತಿಳಿ. ಆ ನಿನ್ನ ಬಂಡ ಭೀಮನ ಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತಪಾನ ಮಾಡಲು ಸದಾ ಸಿದ್ಧರಿದ್ದೇನೆ. ಸಂಧಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಈ ನಿನ್ನ ಪುಂಡುತನ ಇಂದಿಗೆ ನನ್ನಿಂದ ಕೊನೆಯಾಗಿ ಹೋಗಲಿ. ಆ ನಿನ್ನ ಹೇಳಿ ಪಾಂಡವರಿಗೆ ತಿಳಿಸಿಬಿಡು, ಸಮರವೇ ಸಿದ್ಧವೆಂದು, ಸಮರವೇ ಸಿದ್ಧವೆಂದು ತಿಳಿಸಿಬಿಡು. ಕೃಷ್ಣ, ಬಂದದ್ದಾಯಿತು. ನಿನ್ನ ಘನತೆಯನ್ನು ಉಳಿಸಿಕೊಂಡು ಬಂದ ದಾರಿಯನ್ನಿಡಿಯುವುದು ಬಹಳ ಒಳ್ಳೆಯದು. ಇಲ್ಲವಾದರೆ ಅನರ್ಥವಾದೀತು. ಎಚ್ಚರ. ಹೊರಡ. ಬಲೆ ಸಹೋದರ. ಬಲಬಾರಿಗಳ ಬಲಿ ಕೊಡದೆ ಬಲಾತ್ಕರಿಸಿರಣ ರಂಗಗೆ. ಬಲಬಾರಿಗಳ ಬಲಿ ಕೊಡದೆ ಬಲಾತ್ಕರಿಸಿರಣ ರಂಗಗೆ. ಕುಲ ಅದ ಮರ ಎಳದಳ ಒಳಗೆ, ಕುಲ ಅದ ಮರ ಎಳದಳ ಒಳಗೆ.
ಕುಲಚ್ಚಲ ಎಂಬ ಗದೆ ಹಿಡಿದ ಬಂತ ಆ ಬಲವಂಡ ಭೀಮನ ಗುಂಡಿಗೆಯನ್ನು ತೀಳಿ ರಕ್ತವನ್ನು ಪಾನ ಮಾಡದಿದ್ದರೆ ನಾನು ಸಿಂಧರಾಜನೇ ಅಲ್ಲ. ಆ ನಿನ್ನ ಬಲವಂಡ ಅವರಿಗೆ ಸಮರದಿಂದ ತಿಳಿದು ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಶಾಂತಿ ಸಂಧಾನದ ಪ್ರಸ್ತಾವನೆಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವಯೋವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಆ ಅರ್ಜುನನ ಮೇಲಿನ ನನ್ನ ಹಗೆಯು ತೀರದ ಹೊರತು ಈ ರಾಧೇಯನಿಗೆ ಮೃಷ್ಟಾನ್ನ ಉಳಿಸುವುದಿಲ್ಲ ಕೃಷ್ಣ, ಮೃಷ್ಟಾನ್ನ ಉಳಿಸುವುದಿಲ್ಲ. ಕರ್ಣ, ಕೃಷ್ಣ, ನೀನು ಅವರಂತೆಯೇ ಮಾತನಾಡುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನು ಬಲಿ ಕೊಡಲು ಇಚ್ಛಿಸುವೆಯಾ? ಇದು ನಿನ್ನ ಧರ್ಮವೇ ಕರ್ಣ? ಕೃಷ್ಣ, ಏನು ಹೇಳಿದೆ? ಧರ್ಮ ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಸೂತನಾಗಿ ಬಂದಿಗ ನಿನಗೆ ತಾತನ್ಯಾರೋ ಇತವ ಕೆಣಕಿ ಫಲಿಸಿದಳೆ. ಇತವ ಕೆಣಕಿ ಫಲಿಸಿದಳೆ. ಮುಂದೆ ಬರುವುದೋ ಘೋರ ಸಮರ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ. ಸಲ್ಲದು ನಿನಗೆ ವಲ್ಲಭನೇ ಮಾಮ ವಲ್ಲಭನೇ. ಕೃಷ್ಣ, ಪಾಂಡು ತನಯರ ಹಿತವನೆ ಬಯಸುತ್ತ ಪಾಂಡು ತನಯರ ಹಿತವನೆ ಬಯಸುತ್ತ ಸಂಧಿಯ ನಾಟಕವ ಆಡಲು ಬಂದಿಗೆಯ. ಸಂಧಿಯ ನಾಟಕವ ಆಡಲು ಬಂದಿಗೆಯ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ. ಸಲ್ಲದು ನಿನಗೆ ವಲ್ಲಭನೇ. ಕೃಷ್ಣ, ಹಠವಂತರು ನಾವು ಹಠವಂತರು ನಾವು ದಿಟವಿದು ತಿಳಿಲಿ. ಹಠವಂತ
ಹಠವಂತರು ನಾವು ದಿಟವಿದು ತಿಳಿಲಿ ಹಠವಂತರು ನಾವು ದಿಟವಿದು ತಿಳಿಲಿ ದುರದಳು ಪಾತನ ಶಿರವನೆ ಕಡಿಯುವೆ ದುರದಳು ಪಾತನ ಶಿರವನೆ ಕಡಿಯುವೆ ಸಲ್ಲದು ನಿನಗೆ ಸಲ್ಲವನೇ ಎಲ್ಲ ವಿಷಯವ ಸಲ್ಲವನೇ ಸಲ್ಲದು ನಿನಗೆ ಸಲ್ಲವನೇ ಬಾಮಾ ವಲ್ಲಭನೇ ಕೃಷ್ಣ ಆ ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದೇಲವೇ ಈ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿಯೇ ನನ್ನ ತಾನು ಮನಗಳನ್ನು ಅರ್ಪಿಸುವ ಈ ನನ್ನ ಧರ್ಮವು ಎಷ್ಟೋ ಮೇಲು ಯದುಪತಿ ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತ ಒಪ್ಪಲಾರೆವು ಭಲೇ ಅಂಗಾದೀಪ ನಿನ್ನ ದರ್ಪದ ನುಡಿಗಳಿಂದ ಯಾದವಾಗಣಿಯ ಕಂಠ ಈಗ ಬಿರಿದಂತಾಯಿತು ಓಹೋ ಮೇರೆ ಮೀರಿತು ಮದನ್ಮತರಾದ ಇವರೊಡನೆ ಮಾತನಾಡುವುದೇ ಅನುಚಿತ ಆದರೂ ಒಂದು ಮಾತನಾಡುವನ್ನು ಆಲೋಚಿಸು ಸುಯೋಧನ ಭಾರತ ಭೂಮಿ ಸದೈಸಿ ದುರಾಸ ಭಾರತ ಭೂಮಿ ಸದೈಸಿ ದುರಾಸ ಸಮಾನ ಕೌತಸ ವಿರಾಜಿಸುವ ಸವೋನ್ ನಿರಾಕರಿಸಿದ ಭಾರತ ಭೂಮಿ ಸದೈಸಿ ದುರಾಸ ಜಗಿಸಿ ದುರಾಸ ಕರೆಸಿಗಲಿ ಅನುಜಾತರ ಕೃಷ್ಣ ಕರೆಸಿಗಲಿ ಅನುಜಾತರ ಧರ್ಮಳಿಂದು ಜಾತಿ ಧರೆಳೆಂದು ಜಾತಿ ವೈರವನೇ ವೈರಣೆಯ ತಾಳೆ ವೈರವನೇ ನೀಗಿ ವೈರಣೆಯ ತಾಳೆ ಬಾಳೈ ಬಲ್ದರ್ ಮನಿಗೂ ತನು ಗುಣ ಚರಿತ ತರುಣ ಒಳಗುಣೈ ಬಾಳೈ ಬಲ್ದರ್ ಮನಿಗೂ ತಸು ಗುಣ ಚರಿತ ಕರುಣ ಬಳಿತ ಒಳಗುಣೈ ತನಿಸಿದರೆಯ ಭಾರತ ಭೂಮಿ ಸದೈಸಿ ದುರಾಸ ಸಮಾನ ದೌಲ್ಯತ ವಿರಾಜಿಸುವ ನಿರಾಕರಿಸಿದರೆ ಭಾರತ ಭೂಮಿ ಸದೈಸಿ ದುರ್ಯೋಧನ ಈ ನಿನ್ನ ಗುರು ಹಿರಿಯರು ಬಂಧು ಬಾಂಧವರು ಸಹೋದರನೊಂದು ಸಾರಿ ದೃಷ್ಟಿಸಿ ನೋಡು ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನು ಧ್ವಂಸ ಮಾಡುವೇಕೆ ಪಾಂಡವರ ಮೇಲಿದ್ದ ರಾಜ್ಯದ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೂ ಹೋಗಲಿ ಸಂಧಿಗೆ ಸಮ್ಮತಿಸು ಈ ದಾನವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ ಮತ್ತಾರ ಸಲುವಾಗಿ ನಿಮ್ಮಗಳ ಸಲುವಾಗಿ ಮುಂದೊದುಗುವ ಭೀಷಣ ಯುದ್ಧದಲ್ಲಿ ಈ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ಇದು ನಿನ್ನಲ್ಲಿ ಭಿಕ್ಷೆ ಬೇಡುವನು ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ ಕೃಷ್ಣ ಇದರಲ್ಲಿ ನನ್ನ ಅಪರಾಧವೇನಿದೆ ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೇ ಕೇಳು ವಾಸುದೇವ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ಯಾರಿಂದಲೂ ಸಾಧ್ಯವಿಲ್ಲ ಪಾಂಡವರ ಶಾಥ ಧರ್ಮವಿರುವುದೇ ಆ ಏಡಿ ಪಾಂಡವರಲ್ಲಿ ಶಾಥ
ಧರ್ಮವಿರುವುದೇ ಆ ಏಡಿ ಪಾಂಡವರಲ್ಲಿ ಕೃಷ್ಣ ರೂಢಿಯವಳರಂತೂ ಶ್ರೇಷ್ಠರಣಿ ಪರೈ ಮೂಢತನವಿದಲ್ಲವೇ ಕೃಷ್ಣ ಬಾವಾ ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ ಅರಿತು ನೀನಿದಲ್ಲವೋ ಅರಿತು ನೀನಿದಲ್ಲವ ಕೃಷ್ಣ ಭ್ರಾಂತಿ ಮೂಡಿತೆಯ ಮುಕುಂದ ಭ್ರಾಂತಿ ಮೂಡಿತೆಯ ಮುಕುಂದ ಕೃಷ್ಣ ಪಾಂಡವರಿಗೆ ಭಿಕ್ಷಾವೃದ್ಧಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರುಗಳ ಕೈಯಲ್ಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು ಕೃಷ್ಣ. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಹೊರತಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗೋ ದುರ್ಯೋಧನ, ನಿನ್ನ ಅಭಿಷ್ಟವು ಸ್ಥಿರನಾಗೋ ದುರ್ಯೋಧನ, ನಿನ್ನ ಅಭಿಷ್ಟವು ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆಯಂತೆ. ಆದರೆ ಇದು ಯುದ್ಧವಲ್ಲ, ನಿನ್ನ ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ಹಿಂದೆ ರಾಜಾಸು ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಧರ್ಮರಾಯನನ್ನು ಕಪಟ ದೂತಕ್ಕೆ ಎಳೆತಂದುದನ್ನು ಮರೆತೆಯ? ಸಹೋದರರ ಪತ್ನಿಯನ್ನು ರಾಜಸಭೆಗೆ ಎಳೆತಂದು ನೀನು ಮಾಡಿದ ಅವ್ಯಾಚ ಅಪರಾಧಗಳ ಅನಂತ ಕಾಲದ ಪ್ರಳಯದ ಧೂಮಕೇತುನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸಿದಂದು ನೆನಪಿನಲ್ಲಿಡು. ವಾರಣಾವರ್ತದ ಅರಿಗಿನ ಮನೆ, ಏಕಚಕ್ರನಗದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯ? ಈ ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯದ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ ಕೃಷ್ಣ. ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚನೆಯ ಕೌರವೇಶ್ವರನನ್ನು ಕಂಡು ಅಂದು ಆ ಮಾಯಾ ಸಭೆಯಲ್ಲಿ ಕೈ ಚಪ್ಪಾಳೆ ತಟ್ಟಿ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲೋ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಅಂದೇ ತೊಟ್ಟನು ಕೃಷ್ಣ ಛಲವೆಂಬ ವಜ್ರ ಕವಚವನ್ನ. ಭೂತ ಪೇತ ಪಿಚಾತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ ಕೆರೆದು ಕದನಕ್ಕೆ ಬಂದರು ಸರಿಯೇ. ಕಲಿವಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವು ರಕ್ತದ ಮಡಿವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಹಸ್ತಿನಾವತಿಯ ಮಣಿಮಕುಟೇಶ್ವರನಾದ ಈ ದುರ್ಯೋಧನ ಸಾರ್ವಭೌಮನು ಈ ಹಸ್ತಿನಾವತಿಯ ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಮಣ್ಣಿಗೆ ಹೋದರೂ ಸರಿಯೇ. ಕೃಷ್ಣ ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೆಟ್ಟರು ಸರಿಯ ಎದಗೆಡದೆ ಬಿಟ್ಟು ಕೊಡನು ಕುರು ಭೂಮಿಯನ. ಕೃಷ್ಣ ಕೆಟ್ಟರು ಸರಿಯ ಎದಗೆಡದೆ ಬಿಟ್ಟು ಕೊಡನು ಕುರು ಭೂಮಿಯನ. ಅಟ್ಟಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರೆಯುವೆ ವೈರಿ ಕುಲವ. ಅಟ್ಟಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರೆಯುವೆ ವೈರಿ ಕುಲವ. ಕಡೆಯ ನಿರ್ಧಾರ ಬೇಡ್ವೆ ಜಡಮದಿ ಪಾಂಡವರೊಡೆಯಲಿಗೆ. ಕಡೆಯ ನಿರ್ಧಾರ ಬೇಡ್ವೆ ಕೃಷ್ಣ. ಗುರು ಬಲರಾಮರ
ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡನು ಕೃಷ್ಣ ಗುರುಬಲರಾಮನ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡನು ಆಕಾಶವು ಮಂಡಲವೇ ಕರೆದು ಬಾಯಿ ಬಿರಿಯಲೇ ಆಕಾಶವು ಮಂಡಲವೇ ಕರೆದು ಬಾಯಿ ಬಿರಿಯಲೇ ರಾಜ್ಯವನ್ನು ಬೇಸುವವರು ಎನ್ನ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲೇ ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲು ಕಡೆಯ ನಿರ್ಧಾರ ಬೇಡ್ವೆ ಜಡಮತಿ ಪಾಂಡವರೊಡೆಯಲಿಗೆ ಕಡೆಯ ನಿರ್ಧಾರ ಬೇಡ್ವೆ ಕೃಷ್ಣ ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಸಮಶಾತಕವಾಗದೆ ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಸಮಶಾತಕವಾಗ ಒಂದ ದಾರಿಯನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಒಂದ ದಾರಿಯನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಅಲ್ಲವೇ ಮಾಧವ ಅಲ್ಲವೇ ಭಾವ ಹಾಗಾದರೆ ಸಂಧಾನಕ್ಕಾಗಿ ಬಂದ ಆದಿತ್ಯ ಸಭೆಯಲ್ಲಿ ಸತ್ಕರಿಸದಿರುವೆನೆ ಸಂಧಾನಕ್ಕಾಗಿ ಬಂದ ಆದಿತ್ಯ ಸಭೆಯಲ್ಲಿ ಸತ್ಕರಿಸದಿರುವೆನು ಕಡೆಯ ನಿರ್ಧಾರ ಬೇಡ್ವೆ ಜಡಮತಿ ಪಾಂಡವರೊಡೆಯಲಿಗೆ ಕಡೆಯ ನಿರ್ಧಾರ ಬೇಡ್ವೆ ಕಡೆಯ ನಿರ್ಧಾರ ಬೇಡ್ವೆ ಕಡೆಯ ನಿರ್ಧಾರ ಬೇಡ್ವೆ ಕೃಷ್ಣ ಕೃಷ್ಣ ಛಲತೊಟ್ಟು ಮಾಡುವೆನು ಯುದ್ಧ ಕಡಕ್ಕಾಡಿ ಸತ್ತರೆ ಸಾಹಿತ್ಯ ಬದುಕಿದರೆ ಅಖಂಡ ಸಾಮ್ರಾಜ್ಯ ಹೋಗು ಕೃಷ್ಣ ನಿನ್ನ ಹೇಳಿ ಪಾಂಡವರಿಗೆ ತಿಳಿಸಿಬಿಡು ಸಂಗ್ರಾಮಕ್ಕೆ ಸಲಕರಣೆಗಳನ್ನು ಅಣಿ ಮಾಡಿಕೊಳ್ಳುವಂತೆ ನಿನ್ನ ಹೇಳಿ ಪಾಂಡವರಿಗೆ ತಿಳಿಸಿಬಿಡು ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟಿಯ ಕುರುಕುಲದ ಕಳಂಕ ಸ್ವರೂಪ ಈಗ ಹೇಳುವೆನು ಕೇಳು ಧರ್ಮರಾಯನ ಪರಾಕ್ರಮವನ್ನು ಈ ಮೂರು ಲೋಕವೇ ಬಲ್ಲದು ಹೌದೇ ಕೃಷ್ಣ ಬಂಡ ಬಕಾಸುರ ಇಡಂಬ ಕೀಚಕ ಕಿಮ್ಮರನ್ನೇ ಕೊಂದು ಪ್ರಳಯ ರುದ್ರನಂತೆ ಸಾವಿರಾರು ಆನೆಯ ಬಲವುಳ್ಳ ಭೀಮಸೇನನ ಪರಾಕ್ರಮವನ್ನು ನೀನೇ ಸಹೋದರ ಅದು ಅಲ್ಲದೆ ಪರಮೇಶ್ವರನನ್ನು ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಅರ್ಜುನನ ಮುಂದೆ ನಿಮ್ಮವರ ಪರಾಕ್ರಮ ಏನೂ ನಡೆಯಲಾರದು ಮಾದ್ರಿ ಕುಮಾರರೇನು ಸಾಮಾನ್ಯರೇ ದುರ್ಯೋಧನ ದರ್ಪಿತನಾದ ನಿನಗೆ ನನ್ನ ಸವಿನುಡಿಗಳು ರುಚಿಸುವುದಿಲ್ಲ ಇದು ಆಸೆಯಿಂದ ಬಂದು ನಿರಾಸನಾಗಿ ಹಿಂದಿರುಗುವೆನು ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟಿಯ ಕುರುಕುಲದ ಕಳಂಕ ಸ್ವರೂಪ ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಉಚಿತವೇ ಭರತ ವಂಶದ ಕಳಂಕ ಸ್ವರೂಪನೇ ಈ ನಿಮ್ಮ ವರ್ತನೆ ಅಕ್ಷಮ್ಯ ಅಪರಾಧಕ್ಕೆ ಶಿಕ್ಷೆ ಕತಿ ಬೇಡೈಸು ಯೋಧನನ್ನೇ ತೋರಿಗ ಜ್ಞಾತಿಗಳು ಕತಿ ಬೇಡೈಸು ಯೋಧನನ್ನೇ ತೋರಿಗ ಜ್ಞಾತಿಗಳು ಅದಕ್ಕಿಂತ ನುಡಿಯುವೆ ಅದೇ ಮಾತ ಬಗಳುವೆ ಅದಕ್ಕಿಂತ ನುಡಿಯುವೆ ಅದೇ ಮಾತ ಬಗಳುವೆ ಕುಲಹೀನ ಕುಲವ ಮರೆತೆಯ ಕಳೆದಳು ಕಡಿಯದೆ ಬಿಡುವನು ಕುಲಹೀನ ಕುಲವ ಮರೆತೆಯ ಕಳೆದಳು ಕಡಿಯದೆ ಬಿಡುವನು ಚದುರರೆ ಹರು ಮರುಳೆ ಅಲ್ಲ ಮತಿಯಂತೆ ನರಿಯದೆ ಮಂದ ಮತಿಯಂತೆ ಹೆಸರು ನಾಸೈತೆ ಈ ನಿನ್ನ ಮೋಸ ಹೆಸರು ನಾಸೈತೆ ಈ ನಿನ್ನ ಮೋಸ ಸೈರಿಸಬಲ್ಲವರಾರೈ ಸುಯೋಧನ ಸೈರಿಸಬಲ್ಲವರಾರೈ ಪರಮ ಪುರುಷ ಎನ್ನುತ್ತ ಬಿರುದನು ಕಡಲಿಯೋ
ಅಡಗಿತೆ ಕೇಳಿದರೆ ಕಡಿಯದೆ ಬಿಡುವನು ಪರಮ ಪುರುಷ ಎಂತ ಬಿರುದರು ಪದವಿಯು ಅಡಗಿತೆ ಕೆಡುಕನೆ ಕಡಿಯದೆ ಬಿಡುವನೆ ಪ್ರತಿ ಬೇಡೈಸು ಯೋಧನೆ ಬೇಡೈಸು ಯೋಧನೆ ಸೋಲಿನ ದಾಟುಗಳು ಸೈರನೆ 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 ಸೈರನೆ. ಈ ನಿಮ್ಮ ವರ್ತನೆ ಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬೇಕು. ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆಯನ್ನೇ ಇಟ್ಟಿರುವೆನು. ಯಾರಿಗೋ? ಮತ್ತಿನ್ನಾರಿಗೆ? ಸಾರ್ವಭೌಮರಿಗೆ. ಏನೆಂದು? ಸಾರ್ವಭೌಮ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಸಕುನಿ ಮಾವನವರ ಸಲಹೆ ಆಗಿರುವುದು. ಓಹೋ, ಸಕುನಿ ಮಾವನ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿ ಇರುವುದು. ಓ, ನಿಮ್ಮ ಅದ್ಭುತವಾದ ರಾಯಭಾರಕ್ಕೆ ನಮ್ಮ ಅತ್ಯದ್ಭುತವಾದ ಸತ್ಕಾರವಿದು. ನಿಮ್ಮ ಅದ್ಭುತ ಸತ್ಕಾರವನ್ನು ನಾನು ಅದ್ಭುತವಾಗಿಯೇ ಸ್ವೀಕರಿಸುವನು. ಸ್ವೀಕರಿಸು ಸಹೋದರ ದುಶ್ಯಾಸನ. ಅಗ್ರಜ ಸಿಂಧುರಾಜ ಕರ್ಣ ಸಕುನಿ ಬಂಧಿಸಿರಿ ಕಳ್ಳ ಕೃಷ್ಣನನ್ನು. ಯಾರನ್ನು ಬಂಧಿಸಿರೋ ಮಂದಮತಿಗಳಿರ? ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕಿಗೆ ತಕ್ಕ ಬುದ್ಧಿಯನ್ನೇ ಕಲಿಸುವೆವು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಿಂಬಿಸಲು ವ್ಯರ್ಥ. ಕೃಷ್ಣ, ಅದು ನಿಮ್ಮಿಂದ ಆಗದು. ಈ ನಿನ್ನ ಗೊಡ್ಡು ಬೆದರಿಕೆ ಮಾತುಗಳನ್ನು ನಿಲ್ಲಿಸು. ಸಹೋದರ ದುಶ್ಯಾಸನ, ಕಟ್ಟಿರಿ ಈ ಕೃಷ್ಣನನ್ನು. ಖಡ್ಗವನ್ನು ಹೊರತೆಗೆದು ಎಲ್ಲ ಕಡೆಯಲ್ಲೂ ತಿರುಗಿಸು. ಕರ್ಣ, ಇಲ್ಲಿ ಬಾ. ನಿನಗೆ ಕೆಲವೊಂದು ರಹಸ್ಯವಾದ ವಿಚಾರಗಳನ್ನು ತಿಳಿಸಬೇಕಾಗಿರುವುದು. ಇಲ್ಲಿ ಬಾ ಕರ್ಣ. ಪರಮಾತ್ಮ, ಕರ್ಣ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನಲ್ಲಿ ತಿಳಿಸಬಹುದಾದ ಅಂತಹ ವಿಚಾರಗಳಾವುದು ಪರಮಾತ್ಮ? ಕರ್ಣ, ಪರಮಾತ್ಮ, ಕುಲಹೀನನಲ್ಲಿ ಕಂಡು ಬರುವ ಗುಣಾತಿಶಯಗಳು ನಿನ್ನಲ್ಲಿರುವೆ. ಒಮ್ಮೆ ಆಲೋಚಿಸು ಕರ್ಣ. ಪರಮಾತ್ಮ, ಕರ್ಣ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ವಲ್ಲ ದೇವ? ಕರ್ಣ, ಪರಮಾತ್ಮ, ಕುಲಹೀನನಲ್ಲ ಕೇಳಲ್ಲ ಮಾತ,
ತರವೆನಿಸಿದವೇ ದಿವ್ಯರು ಮೈ ಮನೆಲ್ದನಿಸಿ ನೆಲೆಸುತ್ತದೆ ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಆ ಕುಂತಿಯೇ ನಿನ್ನ ತಾಯಿ, ಆ ಸೂರ್ಯನೇ ನಿನ್ನ ಜನಕ, ಲೋಕೈಕ ವೀರರಾದ ಆ ಪಾಂಡವರೇ ನಿನ್ನ ಸಹೋದರರು. ಕರ್ಣ ಪರಮಾತ್ಮ, ಕರ್ಣ ಬಹಳ ಚೆನ್ನಾಗಿದೆ ಈ ನಿನ್ನ ವಿನೋದ ಪ್ರಸಂಗ. ಏನು, ಆ ಪಾಂಡವರು ನನ್ನ ಸಹೋದರರೇ? ಹೌದು ಕರ್ಣ. ಕುಂತಿ ದೇವಿ, ಮಾದ್ರಿ ದೇವಿ, ಪಾಂಡುರಾಜ ನನ್ನ ಜನನಿ ಜನಕರೇ? ಹೌದು ಪರಮಾತ್ಮ, ತಾವು ಹೇಳುತ್ತಿರುವುದು ಬಹಳ ಆಶ್ಚರ್ಯಕರವಾಗಿರುವುದಲ್ಲ ದೇವ? ಕರ್ಣ, ಓಹೋ, ಮರೆತಿದ್ದೆನು, ಇದು ಯುದ್ಧ ಕಾಲ. ನೀನಾದರೂ ಆ ಪಾಂಡವರ ಪಕ್ಷಪಾತಿ, ಆ ಪಾಂಡವರ ತಲೆಗಳನ್ನು ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತವೆಯಾ ದೇವ? ಕರ್ಣ, ಪರಮಾತ್ಮ, ರಾಜಾದಿರಾಜನೆನಿಸಿ ದಿವ್ಯ ಸಿಂಹಾಸನವೇರಿ ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಪರರ ಸೇವೆಯಲ್ಲಿ ಕೈಕಟ್ಟಿ ಕುಳಿತಿರುವಲ್ಲ ಕರ್ಣ. ಪರಮಾತ್ಮ, ಕರ್ಣ, ದೇವಾ ಶೋಧನೆಯೇ ಶಾಪ ಪಾಪಿಯ ಪರಿತಾಪತಿಯ ದೇವಾ ಶೋಧನೆಯೇ ಶಾಪ. ಬಹುದಿನ ನೊಂದೆ ಬಂಧುಗಳಾರೆಂದು ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ವದನ ಅಪನಿಂದೆಯಲಿ ಬೆಂದೆ ಇಂದು ವದನ ಅಪನಿಂದೆಯಲಿ ಬೆಂದೆ ಬಂದವಿ ಮೋಯನ ಮಹಾಜವನರಿ ಬಂದವಿ ಮೋಚನ ಮಹಾಜವನರಿ ದೇವಾ ಶೋಧನೆಯೇ ಪಾಪಿಯಾದೆ ಪರಿತಾಪತಿಯ ದೇವಾ ಶೋಧನೆಯೇ ಜನ್ಮ ರಹಸ್ಯದ ಅಂತರ ಬರಿತು ಜನ್ಮದಾತೆಯ ನಿರ್ದಯ ಬರಿತು ಕೃಷ್ಣ ಜನ್ಮರಾಜ್ಯದ ಅಂತರ ಬರಿತು ಜನ್ಮದಾತೆಯ ಸಿದ್ಧಯ ಬರಿತು ಜೀವಿಸಲೇ ಪರಿ ಸಗಚರ ಜೊತೆಗೂಡಿ ಜೀವಿಸಲೇ ಪರಿ ಸಗಚರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ ಪಾತಕಿ ಜೀವನ ಸಂಕಟ ಕಾರಣ ದೇವಾ
ಶಾಪ ವಿಧಿ ಶಾಪ ವಿಧಿ ಪರಮಾತ್ಮ ಕರ್ಣ, ಆ ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲಿಲ್ಲ. ಹೇ ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕೂ ಪ್ರಾಪ್ತವಾಗುವುದಿಲ್ಲವೇ ದೇವ? ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಇಂತಹ ಊಹೆ ಸಂಕಟವನ್ನು ತಂದೊಡ್ಡಬೇಡ ಪರಮಾತ್ಮ, ತಂದೊಡ್ಡಬೇಡ ದೇವ. ಕರ್ಣ, ಪರಮಾತ್ಮ, ನನ್ನ ಮಾತನ್ನು ಸತ್ಯವೆಂದು ನಂಬು. ಪರಮಾತ್ಮ, ಕರ್ಣ, ಸತ್ಯ ಸತ್ಯ ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೇನಿದೆ ದೇವ? ಕರ್ಣ, ಪರಮಾತ್ಮ, ಕರ್ಣ, ಪರಮಾತ್ಮ, ಪಾಂಡುಕುವರರ ಸೇರುತ್ತ ನೀನು ಸೇರುತ್ತ ನೀನು ದರೆಯನ್ನು ಪರೆಯೈ ಧರ್ಮದಲ್ಲಿರುತ್ತ ದರೆಯನ್ನು ಪರೆಯೈ ಧರ್ಮದಲ್ಲಿರುತ್ತ ಅನುಜರ ಸೇರೈ ಕರುಣವ ತೋರೈ ಅನುಜರ ಸೇರೈ ಕರುಣವ ತೋರೈ ನೀ ಬಾಳೈ ನೀ ಬಾಳೈ ಶರಣರ ಪೊರವೆನೆ ಶರಣರ ಪೊರವೆನು ಸುರಚಿರ ಶರದರ ಶರಣರ ಪರವೆನ್ ಮಾತನು ಪ್ರೇಮದಿ ದಾನ ಚೂರನೆ ಶಾಂತಿ ಹಾಮಿರುದ ಕರ್ಣ, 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 ದಾನ ಶೂರನೆ ಶಾಂತಿ ಹಾಮಿರುದ ಮೆರಸಿಗ ನಿಜ ಹೊರಗುಣಶೀಲ ದಾನ ಶೂರನೆ ಶಾಂತಿ ಹಾಮಿರುದ ಮೆರಸಿಗ ನಿಜ ಹೊರಗುಣಶೀಲ ಪರಹಿತ ಪ್ರೇಮಿ ಸೋಕುತಗಾಮೆ ಪರಹಿತ ಪ್ರೇಮಿ ಸೋಕುತಗಾಮೆ ಶರಣರ ಪೊರವೆನು ಶರದರ ಶರಣರ ಪೊರವೆನು ಸುರಚಿರ ಶರದರ ಶರಣರ ಪೊರವೆನು ಮಾತನ್ನು ಪ್ರೇಮದಿ ಮಾತನ್ನು ಪ್ರೇಮದಿ ಆಲಿಸು ವೀರ ಆಲಿಸು ವೀರ ಆಲಿಸು ವೀರ. ಕರ್ಣ, ನನ್ನ ಮಾತು ಸತ್ಯವೆಂದು ನಂಬು. ಹಿಂದೆ ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾ ವ್ಯವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶ ಪಡೆದು ಅದರಲ್ಲೊಂದೊಂದಾದ ಸೂರ್ಯ ಮಂತ್ರವನ್ನು ಜಪಿಸಿದಳು. ಆಗ ನೀನು ಜನಿಸಿದೆ ಕರ್ಣ. ಲೋಕಪವಾದ ಕೆದರಿದ ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಆ ಸೂತರು ಸಾಕಿ ಸಲುಹಿದರು. ಈಗ ನೀನು ದುರ್ಯೋಧನ ಆಸ್ಥಾನದಲ್ಲಿ ಮಾಂಡಳಿಕನಾಗಿರುವೆ. ಈಗಲೂ ನನ್ನೊಡನೆ ಬಾ. ಆ ಕೌರವರನ್ನು
ಆ ಪಾಂಡವರನ್ನು ನಿನ್ನ ಪಾದದ ಮೇಲೆ ಬೀಳುವಂತೆ ಮಾಡುವೆನು. ಈಗಲೂ ನನ್ನೊಡನೆ ಬಾ. ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನವೇರಿ ರಾಜ್ಯಭಾರವನ್ನು ಮಾಡುವೆಯಂತೆ ಕರ್ಣ. ಈಗಲೂ ನನ್ನೊಡನೆ ಬಾ. ಪರಮಾತ್ಮ, ಏನು ನಾನು ಆ ಪಾಂಡವರೊಡಗೂಡಿ ರಾಜ್ಯಭಾರ ಮಾಡುವುದೇ? ಪರಮಾತ್ಮ, ಸ್ವಾರ್ಥದಿಂದಲೋ ಭಯ ಕಲ್ಪಿತ ಚಿತ್ತದಿಂದಲೋ ಪರಮಾತ್ಮ, ಸ್ವಾರ್ಥದಿಂದಲೋ ಭಯ ಕಲ್ಪಿತ ಚಿತ್ತದಿಂದಲೋ ಎಲ್ಲರ ಕ್ಷೇಮವನ್ನು ಕೋರಿದ ಮತ್ಸ್ವಾಮಿ ಸುಯೋಧನನ ಬಿಟ್ಟು ಬಂದೊಡೆ ಲೋಕವು ಮೆಚ್ಚುವುದೇ ಮಾಧವ ಒಂದು ಕಡೆ ಆಧರಿಸಿ ಆಶ್ರಯ ನೀಡಿದ ಆ ನನ್ನ ಪ್ರಭು ಕೌರವೇಶ್ವರ, ಒಂದು ಕಡೆ ಸೋದರ ಬಾಂಧವ್ಯವೆಂಬ ಕೊರಳಲ್ಲಿ ಸಿಕ್ಕಿಕೊಂಡ ಆ ಪಾಂಡವರು, ಇವರೀರರಲ್ಲಿ ಯಾರನ್ನು ತ್ಯಜಿಸಲಿ, ಯಾರನ್ನು ಆಶ್ರಯಿಸಲಿ? ನೀನೇ ಹೇಳು ದೇವ. ಒಂದು ವೇಳೆ ನಾನು ಆ ಪಾಂಡವರೊಡಗೂಡಿ ರಾಜ್ಯಭಾರ ಮಾಡುವೆಂದು ಹೇಳುವುದೇ ಸತ್ಯವಾಗಿದ್ದರೆ, ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಹೇ ಸೂತ, ಹೇ ನೀಚ, ಹೀನ ಕುಲದವನೇ ಎಂದು ನಿಂದಿಸುವರಲ್ಲ. ನಾನು ಇಂತಹವನೆಂಬ ವಿಚಾರವು ಅವರಿಗೆ ತಿಳಿಯದೇ ಪರಮಾತ್ಮ. ತಿಳಿಯದು ಕರ್ಣ. ಪರಮಾತ್ಮ, ಆ ನಿನ್ನ ತಾಯಿಯಾದ ಕುಂತಿದೇವಿಗೂ ಸಹ ತಿಳಿಯದು, ಆ ಪಾಂಡವರಿಗೂ ಸಹ ತಿಳಿಯದು ಕರ್ಣ. ಕರ್ಣ, ಪರಮಾತ್ಮ, ಆಕೆಯು ನಿನ್ನನ್ನು ನೋಡಿದಾಗಲೆಲ್ಲ ದೇವ, ಆ ಕರ್ಣನ್ಯಾರು, ಆತನನ್ನು ನೋಡಿದರೆ ನನಗೆ ಮುರುಕ ಉಂಟಾಗುವುದೆಂದು ಪದೇ ಪದೇ ನನ್ನನ್ನು ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ನಿನ್ನನ್ನು ನೋಡಲು ಬಹು ಸಡಗರದಿಂದ ನಿನ್ನ ತಾಯಿಯಾದ ಕುಂತಿದೇವಿಯು ಗಂಗಾ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಆಕೆಯ ಮನಸ್ಸನ್ನು ಸಂತೋಷಪಡಿಸು ಕರ್ಣ. ಆಗಬಹುದು ಪರಮಾತ್ಮ, ಆಗಬಹುದು ಕರ್ಣ. ಪರಮಾತ್ಮ, ನಾನು ಬಂದು ವೇಳೆ ಆಯಿತು, ನಾನಿನ್ನ ಬರಲೇ? ತಮ್ಮ ಚಿತ್ತದೇವ. ಕರ್ಣ, ಎತ್ತ ಕರುಳು ಜೋಪಾನ ಕರ್ಣ. ತಮ್ಮ ಚಿತ್ತದಂತೆ ಆಗಲಿ ದೇವ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಆ ಪಾಂಡವರು ನನ್ನ ಸಹೋದರರೇ. ಕುಂತಿದೇವಿ, ಮಾದ್ರಿದೇವಿ, ಪಾಂಡುರಾಜ ನನ್ನ ಜನನಿ ಜನಕರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯ, ಅವನು ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಆ ಭೀಮಸೇನನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸಹೋದರರೇ. ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶ ದಿಕ್ಕುಗಳಲ್ಲಿಯೂ ಕೀರ್ತಿ ದಿಗಂತ ಜ್ಯೋತಿಯಾಗಿ ಬೆಳಗುತ್ತಿರುವ ಆ ನನ್ನ ಪರಮ ವೈರ್ಯಾರ್ಜುನ, ಅವನು ನನ್ನ ಸಹೋದರನೇ, ನನ್ನ ಸಹೋದರನೇ. ಅರ್ಜುನ, ರಣರಂಗದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವೆನಲ್ಲೋ. ಈ ನನ್ನ ಬಾಣಗಳಿಂದ ನಿನ್ನ ಶಿರಸ್ಸು ಛೇದಿಸಲ್ಪಟ್ಟು ರಕ್ತ
ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತಿರುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ತಾನೇ ನೋಡಲಿ, ಹೇಗೆ ತಾನೇ ನೋಡಲಿ? ಹೇ ಪಾಪಿ ಕರ್ಣ, ಪಾಂಡು ಪುತ್ರನಾಗಿ ಜನಿಸಿದ ನೀನು ಪಾಂಡು ಕುಮಾರನನ್ನೇ ಕೊಲ್ಲಲು ಹೊರಟಿದೆಯಲ್ಲೋ, ಇದು ನಿನ್ನ ಧರ್ಮವೇ? ಕೊಲ್ಲಲೇ ಪಾಂಡು ಕುಮಾರರಂ, ಕೊಲ್ಲಲೇ. ಕೊಲ್ಲಲೇ ಪಾಂಡು ಕುಮಾರರಂ, ಕೊಲ್ಲಲೇ. ದುರದೋ ಸಂಬಂಧಿರಂ ನಾ ಕೊಲ್ಲುವುದೇ, ಕೊಲದ ಬಿಟ್ಟೊಡೆ, ಕೊಲದ ಬಿಟ್ಟೊಡೆ ಕೌರವೇಂದ್ರ. ಈ ದಾರುಣಿಯೋ ಸಿರಿ ಸಂಪತ್ತಿ ನಿಮ್ ಮಾಗನೆ. ಚಲದಿಂ ಪಾರ್ಥನ ರುಂಡವಂ ಕಡಿದೋ, ಚಲದಿಂ ಪಾರ್ಥನ ರುಂಡವಂ ಕಡಿದೋ ಮತ್ಸ್ವಾಮಿಗೆ ನಮಸ್ವಾಮಿಗೆ ಆನಂದಮಂ ಸಲ್ಲಿಸಲ್ ಆಗದೆ.